ಕೃಷ್ಣ ರುಕ್ಮಿಣಿಯ ಕಥೆಯ ನೋಡಿರಿ, ಕಲಿಯುಗ ಕೃಷ್ಣ ರುಕ್ಮಿಣಿಯ ಕಥೆಯ ಕೇಳಿರಿ. ನೀವು ಹೋಗಿ ಆಮೇಲೆ ತಂದು ಕೊಡ್ತೀನಿ ಇದೆ ನಿಮ್ಗೆ. ತಗೊಳ್ಳಚ್ಚು ಇದ ಪೂರ್ತಿ ಕುಡಿದ್ಬಿಡು. ಮಗಿಗೆ ನಿಂಗೆ ಒಳ್ಳೇದಲ್ಲಿ ಕಾಪಾಡಪ್ಪ. ರೀ ಆಯ್ತು ಕುಡಿತಾ ಇವ್ನಿ. ಅಜ್ಜಿ ಇನ್ನು ನನ್ನ ಕೈಲಿ ತಾಳ್ಮೆ ಅಂದಿರಕ್ಕೆ ಆಗಕ್ಕಿಲ್ಲ. ಅವಳು ಇರಕಂಟ ಮದ್ವೆ ನಡೆಯಕ್ಕೆ ಬಿಡಕ್ಕಿಲ್ಲ ಅಂತಾಳೆ. ಅವಳನ್ನೇ ಇಲ್ಲ ಅನ್ಸ್ಬಿಟ್ರೆ ಅಂದ್ರೆ ಪಾಪ ಕೊಲೆ ಮಾಡ್ತೀಯ. ಓ ಅಜ್ಜಿ ಅಂತ ಪಾಪಿನ ಕೊಂದು ನಾನು ಯಾಕೆ ಅಜ್ಜಿ ಪಾಪ ಸುತ್ಕೊಳ್ಳಿ? ಅವಳನ್ನ ಕಿಡ್ನಾಪ್ ಮಾಡಿಬಿಡವ ಅಂತ. ಅಯ್ಯೋ ನಾನು ನಾಟಿ ವ್ಯವಸ್ಥೆ ಮಾಡಿ ಮಾಡಿ ಒಳ್ಳೆ ಹೆಸರು ತಗೊಂಡಿದ್ದೀನಿ, ನಾಟಿ ಅಜ್ಜಿ ನಾಟಿ ಅಜ್ಜಿ ಅಂತ. ಇನ್ನು ಕಿಡ್ನ್ಯಾಪ್ ಮಾಡಿಬಿಟ್ಟು ಕಿಡ್ನ್ಯಾಪ್ ಅಜ್ಜಿ ಕಿಡ್ನ್ಯಾಪ್ ಅಜ್ಜಿ ಅನ್ನಿಸ್ಕೊಳ್ಳ. ನನ್ನ ಕೈನಲ್ಲಿ ಆಗಲ್ಲ ಅಮ್ಮ. ನಿಂದ ಅಮ್ಮಯ್ಯ ನನ್ನ ಬಿಟ್ಬಿಡು, ನಿನ್ನ ಜೊತೆಗೆ ನಾನು ಬರಲ್ಲ. ನೀನು ಮಾತು ಕಟ್ಕೊಂಡ್ರೆ ನನ್ನ ಮಾನ ಎಲ್ಲ ಹೋಗ್ಬಿಡುತ್ತೆ. ಅಜ್ಜಿ ನಿಂತ್ಕೊಳ್ಳಿ ಬನ್ನಿ ಇಲ್ಲಿ. ಏನು ಈಗ ನಾವು ಯಾರು ಮಾಡ್ದಿರ ತಪ್ಪೇನು ಮಾಡ್ತಿಲ್ಲ ತಾನೆ? ನಮ್ಮ ವಂಶದವ್ರಿಗೆ ಎತ್ತಾಕೊಂಡು ಹೋಗೋದು ಒಡೆಯೋದು ಬಡಿಯೋದು ಅಂದರೆ ಎಡಗೈ ಕೆಲಸ. ಅರೆ ಕಿಡ್ನಾಪ್ ಮಾಡೋದು ತಪ್ಪಲ್ವಾ ಅಜ್ಜಿ? ಕಿಡ್ನಾಪ್ ಮಾಡಿ ಕಾಸು ಕೇಳಿದ್ರೆ ತಪ್ಪು, ಆದರೆ ಮದುವೆ ಮಾಡಿಸೋದೇ ತೆಪ್ಪಾಗಕ್ಕಿಲ್ಲ. ಹಂಗದ್ದೀಯ? ಹೌದು ಅಜ್ಜಿ. ಈಗ ಮಂತ್ರಿಗಳು ತಮ್ಮ ಸರ್ಕಾರ ಬಿದ್ದೋಯ್ತದೆ ಅಂದಾಗ ತಿರುಗಿ ಬಿದ್ದಿರೋ ಮಂತ್ರಿಗಳನ್ನೆಲ್ಲ ಕರ್ಕೊಂಬಂದು ಹೋಟ್ಲನ್ನ ಕೂಡ ಹಾಕಿ ನಮ್ಮೂ ನಿಮ್ಮ ಕಡೆ ಇದ್ದೀವಿ ಅಂತ ಒಪ್ಪಿಗೆ ಪತ್ರಿಕೆ ಬರ್ಸ್ಕೊಳಕ್ಕಿಲ್ವಾ? ಹಂಗೆ. ಓಹೋ ಏನು ನೀನು ಸರ್ಕಾರದ ಒಳಗೆ ಹೋಗ್ಬಿಟ್ಟಿದ್ಯ, ಪರವಾಗಿಲ್ಲ ಅಜ್ಜಿ. ಅದು ಟಿವಿನಾಗ ನೋಡಿ ಕಲ್ಕೊಂಡಿರೋದು. ಯಾಣೆ ಹಂಗೆಯ? ಈಗ ಸುಶೀಲನ ಕಿಡ್ನಾಪ್ ಮಾಡ್ಕೊಂಬಂದು ನಿಂತೋಗ್ತಿರೋ ಮದ್ವೆನ ಉಳಿಸ್ತೀವಿ ಅಷ್ಟೇ. ಈಗ ನೀವೇ ಲೆಕ್ಕಾಚಾರ ಹಾಕಿ ನೋಡಿ, ಇದು ಸರಿನೋ ತಪ್ಪ ಅಂತ ಗೊತ್ತಾಯ್ತದೆ. ಲೆಕ್ಕಾಚಾರ ಹಾಕಿ ಬಾ ಹೇಳ್ತೀನಿ. ಅಲ್ಲ ನೀನು ಹೇಳೋದು ಸರಿನೇ, ಆದರೆ ಆಮೇಲೆ? ಅಯ್ಯೋ ನನ್ನ ಮುದ್ದು ಅಜ್ಜಿ, ಈಗ ಸ್ಯಾನೆ ಯೋಚನೆ ಮಾಡಿಕೊಂಡು ನಿಮ್ಮ ಆರೋಗ್ಯನ ಹಾಳು ಮಾಡ್ಕೋಬೇಡಿ. ಈಗ ನಿಮ್ಮ ಹಳೆ ಕಥೆನೆಲ್ಲ ಹೇಳೋಕೆ ನಿಮಗೊಂದು ಒಳ್ಳೆ ಅವಕಾಶ ಬೇಕೋ ಬೇಡವೋ? ಬೇಕು. ಹಂಗಾರೆ ನನ್ನ ಪ್ಲ್ಯಾನಾಗೆ ನೀವು ನನ್ನ ಸಾಥ್ ಕೊಡಬೇಕು. ಈಗ ಆಪರೇಷನ್ ಸುಶೀಲ ಶುರು. ನಂಗೊತ್ತು ನೀವೇ ಏನೋ ಮಾಡಿರಿ, ನಿಮ್ದು ಅಮ್ಮಯ್ಯ ಅಂತೀನಿ, ನನ್ನ ಕಾಪಾಡ್ರಿ. ಹ್ಞೂ ಕಣಮ್ಮಿ, ನಾನೇ ನಿನ್ನ ಹೊಟ್ಟೆ ಒಳಗಿರೋ ಪಿಂಡನ ಕರಗಿಸಿ ಹಂಗೆ ನಿನ್ನೂ ಸಾಯಿಸ್ಬೇಕು ಅಂತ ಆ ಪೂಜಾರಿ ಕೊಟ್ಟ ತೀರ್ಥದಾಗೆ ವಿಷ ಬೆರೆಸಿದ್ದೆ. ನೀವು ಆ ತೀರ್ಥನ ದೇವ್ರ ಪ್ರಸಾದ ಅಂತ ಕಣ್ಣು ಒತ್ಕೊಂಡು ಘಟ ಘಟ ಅಂತ ತಿಳಿದ. ಈಗ ಗೊತ್ತಾಯ್ತಾ ಈ ಕಾಳಿ ಅದ್ಯಾವ್ರಿಗಿಂತ ದೊಡ್ಡವನು ಅಂತ? ರೇ ನಾ ನಿಮ್ಮನ್ನೇ ನಂಬ್ಕೊಂಡಿದ್ನಲ್ರಿ, ಮೋಸ ಮಾಡಿದ್ರಿ. ಮುಚ್ಚ ಬಾಯಿ, ಮೋಸ ಮಾಡಿದವರು ನಾವಲ್ಲ ಕಣಮಿ, ನೀನು. ಎಂಗಾರ ಬಗ್ಗ ಬರ್ದು ಆ ರೂಪ ನಿನ್ನ ನಮ್ ಕೈನ ಇಟ್ಕೊಳ್ಳುವ ಅಂತ ನಾವು ಒದ್ದಾಡ್ತಾ ಇದ್ರೆ ನೀನ್ ನೋಡ್ದ ಅವಳ ಪಕ್ಕ ಸೇರ್ಕೊಂಡು ನಮಗ್ ಮೋಸ ಮಾಡ್ತೀಯ ನಮಿ. ಈಗ
ಈಗ ನಿನ್ನ ಯಾರು ಕಾಪಾಡಕ್ಕಿಲ್ಲ ಕಣೆ. ಇನ್ನು ಜ್ವರ ಕುಕ್ಕು, ನೀನು ಎಷ್ಟೇ ಜ್ವರ ಕುಕ್ಕೊಂಡ್ರು ನಿನ್ನ ಈಗ ಯಾರು ಕಾಪಾಡಕ್ಕಾಗಕ್ಕಿಲ್ಲ. ಪಾಲಕಳಿ ಮಗಾಳಿ, ಇವಳು ಅಳ್ತಾರ ನೋಡ್ತಾ ಇದ್ರೆ ನಂಗೆ ಯಾಕೋ ಸಣ್ಣದಾಗ ಅನುಮಾನ ಬರ್ತಿದೆ. ಅದಕ್ಕಿಂತ ಹಿಂಗೆ ಎಲ್ಲ ಮಾಡಿದ್ದವಳು ಇನ್ನೇ ನನ್ನ ಜೀವನೇ ಒಂದೊಯ್ತದೆ ಅನ್ನಂಗೆ ಬಾಯಿ ಬಡ್ಕೊಬಿಟ್ಟು ಆಮೇಲೆ ಅವ್ರ ಉಪ್ಪಂಡಿ ಜೊತೆ ಕಿಸೆ ಕಿಸ್ನೆ ಅಲ್ಕಿಸ್ಬಿಟ್ಟು ನಮ್ಮಿಬ್ಬರು ಮಕ್ಕಳು ಮಂಗಳಾರತಿ ಎತ್ತಲಿಲ್ವನ್ಲ ಮಂಕುಬೋದಿ ಎತ್ತಲಿಲ್ವನ್ಲ ಈದಪ್ಪನು ಹಂಗೆ ಏನಾರ ಯಾಮರ್ಸ್ಬಿಡ್ತಾವಳ ಅಂತ ನಂಗೆ. ಎಂತ ಮಾತಾಡ್ಬಿಟ್ಟವ ನೀನು, ಬೆಳ್ಳಿ ತೋರಿಸಿದ್ರೆ ಅಷ್ಟ ನುಂಗು ಅಂತ ನಾನು ಅಂತದ್ರಾಗೆ ಇಂಥ ಚಿಲ್ಲರೆ ಕೆಲಸನ ಸರಿಯಾಗಿ ಮಾಡ್ದೇ ಇರ್ತೀನ. ನೀನು ಕೊಟ್ಟದ ಕೂಡಿನ ತೀರ್ಥದಾಗಿ ಸೇರಿಸಿದ್ದಲ್ದೆ ಒಂದು ತೊಟ್ಟು ಬಿಡ್ದಂಗೆ ತೀರ್ಥ ಕುಡಿಸ್ಬಿಟ್ಟಿನಿ ಅವಳಿಗೆ. ಅವ್ರಿಗೆ ವಿದ್ಯಾವಂತರಾಗಿದ್ದರೆ ಅದ್ರ ಬೆಲೆ ಗೊತ್ತಾಗ್ತಿತ್ತು ಅಂತ ಹೇಳಿದ್ದಕ್ಕೆ ಅವ್ರ ಮನಸ್ಸಿಗೆ ತುಂಬ ಹರ್ಟ್ ಆಯಿತು ಅನ್ಸುತ್ತೆ. ಪಾಪ, ಇಷ್ಟು ದಿನ ಅವ್ರದೇ ಪ್ರಪಂಚದಲ್ಲಿ ಸಂತೋಷವಾಗಿದ್ರು, ಆದರೆ ಈಗ ಟ್ಯುಟೋರಿಯಲಲ್ಲಿ ನನ್ನ ಗೋಡೆಗಳ ಮಧ್ಯೆ ಚಿಕ್ಕ ಮಗು ಥರ ಪಾಠ ಕೇಳ್ತಿದ್ದಾರೆ. ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೋಣ ಬಿಡಮ್ಮ. ಹೆಂಡತಿರು ಗಂಡಂದ್ರ ಬಗ್ಗೆ ಅಪ್ಪಿ ತಪ್ಪಿ ಏನಾದರೂ ಹೇಳಿದ್ರೆ ಅದು ತನ್ನನ್ನು ಡಿಗ್ರೇಡ್ ಮಾಡೋದಕ್ಕೆ ಅಂತ ತಪ್ಪು ತಿಳ್ಕೊಳ್ಳೋ ಗಂಡಂದ್ರ ಮಧ್ಯೆ ನಮ್ಮ ಅಳಿಯಂದರು ಅದನ್ನು ಸ್ಪೋರ್ಟಿವ್ ಆಗಿ ತಗೊಂಡು ಓದೋ ನಿರ್ಧಾರ ಮಾಡಿದ್ದಾರೆ ಅಂತ ಕೇಳೋದಕ್ಕೆ ತುಂಬಾ ಹೆಮ್ಮೆ ಆಗತ್ತಮ್ಮ. ಕೃಷ್ಣ ಎಷ್ಟು ದೊಡ್ಡ ಶ್ರೀಮಂತ ದುಡ್ಡನವನಾದರೂ ವಿದ್ಯೆಯಲ್ಲಿ ಮಾತ್ರ ಬಡವನಾಗಿದ್ದಾನೆ. ಈಗ ವಿದ್ಯೆ ಕಲಿಯೋ ನಿರ್ಧಾರ ಮಾಡಿ ನಿಜವಾದ ಶ್ರೀಮಂತನಾಗೋದಕ್ಕೆ ಹೊರಟಿದ್ದಾನೆ. ಆ ಶಾರದಾ ದೇವಿ ಅವನಿಗೆ ಆಶೀರ್ವಾದ ಮಾಡೇ ಮಾಡ್ತಾಳಮ್ಮ. ಹಲೋ. ಹಲೋ ರುಕ್ಮಿಣಿ, ನಾನವ್ವ. ಹೇಳಿ ಅಜ್ಜಿ. ಬೇಗ ಬಾ. ಸರಿ ಅಜ್ಜಿ, ನಾನು ಈಗಲೇ ಬರ್ತೀನಿ, ನೀವೇನೂ ಚಿಂತೆ ಮಾಡಬೇಡಿ. ರುಕ್ಮಿಣಿ, ಏನಾಯ್ತಮ್ಮ? ಅಮ್ಮ, ಲಕ್ಷ್ಮೀ ಅಕ್ಕನಿಗೆ ಹುಷಾರಿಲ್ವಂತೆ, ನಾನು ಸ್ವಲ್ಪ ಅರ್ಜೆಂಟಾಗಿ ಹೋಗಬೇಕು, ನಾನು ಬರ್ತೀನಿ. ಲಕ್ಷ್ಮೀನ ಕರ್ಕೊಂಡು ಡಾಕ್ಟ್ರ ತವ ಹೋಗ್ಬೇಕು ಅಂತ ವರ ಕೇಳಿ ನಾನೇ ತಥಾಸ್ತುಕನವ ಅಂತ ಹೇಳ್ಬಿಡ್ತೀನಿ. ಯಾಕೆ ಹೇಳು? ಈಗ ಯಾವ ಡಾಕ್ಟ್ರ ತವ ಕರ್ಕೊಂಡು ಹೋದ್ರು ಉಪಯೋಗ ಇಲ್ಲ ಕಣ್ಲಾ.
ಯಾಕೆ ಅಂದ್ರೆ ನಾವು ಕೊಟ್ಟಿರೋ ಔಷಧಿ ಶಕ್ತಿಯೊಂಗದೆ. ಕೃಷ್ಣ ರುಕ್ಮಿಣಿಯ ಕಥೆಯ ನೋಡಿರಿ ಕಲಿಯುಗ ಕೃಷ್ಣ.